안녕하세요. 노승기. ತನ್ನ ಮಕ್ಕಳಿಗೆ ಯಾವತ್ತೂ ಒಂದು ಕಣ್ಣಿಗೆ ಸುಂದ ಒಂದು ಕಣ್ಣಿಗೆ ಬೆಣ್ಣೆ ಅಂತ ಯಾವತ್ತೂ ಮಾಡಿಲ್ಲ. ಅದೇ ರೀತಿನಲ್ಲಿ ಧ್ರುವ ಅವರು ಇವಾಗ ಅಷ್ಟೇ ಮಾತಾಡಿದ್ರು, ಯಾವುದೊಂದು ರಾಜಕೀಯ ಬೇಡ, ಹಾಗೆ ರಾಜಕೀಯ ಪಕ್ಷಗಳು ಆಗ್ಲೇ ಮಾತಾಡಾಗಿದೆ, ಮತ್ತೆ ಮಾತಾಡ್ಬೇಡ. ದೊಡ್ಡವರು ಇದ್ದಾರೆ, ಶಿವಣ್ಣ ಅವ್ರು ಮಾತಾಡ್ತಾರೆ. ಮೇಡಮ್ ನಮಸ್ಕಾರ, ನಾವು ಮೈಸೂರಿಂದ ಬಂದಿರೋದು, ಇಲ್ಲೇ ಬೆಂಗಳೂರಲ್ಲಿ ಕೆಲಸ ಮಾಡೋದು. ನಾವು ಡಿ ಬಾಸ್ ಅವರ ಅಪ್ಪಟ ಅಭಿಮಾನಿ, ಅವ್ರು ಟ್ಯಾಟ ಎಲ್ಲ ಹಾಕ್ಸ್ಕೊಂಡಿದ್ದೀನಿ. ನಾವು ಡಿ ಬಾಸ್ ಅಭಿಮಾನಿ, ನಾವು ಸೋಷಿಯಲ್ ಮೀಡಿಯಾ ಮತ್ತು ನ್ಯೂಸ್ ಚಾನಲ್ ಎಲ್ಲ ನೋಡಬೇಕಾದ್ರೆ ಡಿ ಬಾಸ್ ಅವ್ರು ಬಂದಿಲ್ಲ ಬಂದಿಲ್ಲ ಅಂತ ಅವ್ರ ಮೇಲೆ ಏನೇನೋ ಅಪವಾದಗಳೆಲ್ಲ ಮಾಡ್ತಿದ್ರು. ಅದರಿಂದ ನಾವು ಅಭಿಮಾನಿಯಾಗಿ ತುಂಬ ಬೇಜಾರಾಗ್ತಿತ್ತು. ಇವಾಗ ನ್ಯೂಸ್ ನೋಡಬೇಕಾದ್ರೆ ಡಿ ಬಾಸ್ ಅವ್ರು ಬಂದಿದ್ದಾರೆ ಅಂತಂದರು, ನಮಗೆ ತುಂಬ ಖುಷಿಯಾಯಿತು. ಅವ್ರನ್ನ ನೋಡಬೇಕು ಅಂತ ಬಂದು, ಮತ್ತು ಕರ್ನಾಟಕ ಮತ್ತು ಕಾವೇರಿ ನೀರು ಕನ್ನಡ ಅಂತ ಬಂದರೆ ಮೊದಲನೇಯಾಗಿ ಬರೋವರೇ ನಮ್ಮ ಬಾಸು, ಅದು ಡಿ ಬಾಸ್ ಒಬ್ಬರೇ. ಅವ್ರಿಗೋಸ್ಕರ ನಾವು ಎಲ್ಲಿ ಏನೇ ಆದರೂ ನೋಡಬೇಕು ಅಂತ ತುಂಬ ಆಸೆ. ಅವ್ರು ನೋಡಿಲ್ಲ ನಾವು, ಆದರೆ ನಾವು ಅವರು ಮೈಸೂರು ಜಿಲ್ಲೆಯವರು, ನಾವು ಮೈಸೂರವರಾಗಿದ್ಕೊಂಡು ನಮ್ಮ ಬಾಸ್ಗೋಸ್ಕರ ಎಲ್ಲಿ ನಮ್ಮ ಬಾಸ್ನ ಯಾರಾದರೂ ಏನಾದ್ರು ಅಂದರೆ ನಮಗೆ ಅಭಿಮಾನಿಯಾಗಿ ತಡೆಯೋಕ್ಕಾಗಲ್ಲ. ನಮ್ಮ ಬಾಸ್ ನೋಡೋಕ್ಕೋಸ್ಕರ ಬಂದಿದ್ವಿ. ರಜನಿ ಮೇಡಮ್ ಅಂದರೆ ನಮಗೆ ತುಂಬ ಇಷ್ಟ, ಯಾಕಂದರೆ ನಮ್ಮ ಬಾಸ್ನ ಜಾಸ್ತಿ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸೋರೆ ನೀವು, ಅದಕ್ಕೋಸ್ಕರ ನಿಮ್ಮ ಮೀಡಿಯಾ ಮುಖಾಂತರ ನಮ್ಮ ಡಿ ಬಾಸ್ ನೋಡಬೇಕಂತ ಬಂದಿದ್ವು. ನೋಡೋಕ್ಕಾಗಿಲ್ಲ ಬಟ್ ಬಾಸ್ ಬಾಸ್ ಡಿ ಬಾಸ್ ಮೈ ಹಾರ್ಟ್ ಫುಲ್ ಆಫ್ ಯು ಡಿ ಬಾಸ್ ಡಿ ಬಾಸ್ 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 ಡಿ ಬಾಸ್ ಮೇಡಮ್ ನಮ್ದು ಕಾವೇರಿ ನಮ್ದು ಡಿ ಬಾಸ್ ನಮ್ಮವರೇ ಕನ್ನಡನೂ ನಮ್ದೇ. ಓಕೆ ಮೇಡಮ್, ಏನು ಹೇಳದೆ ಮರ್ತೆ ಬಿಟ್ಟೆ ಸರ್. ನಿಮ್ ನೋಡಿದ್ವಲ್ಲ ಖುಷಿ ಆಯ್ತು ಅಷ್ಟೇ ಸಾಕು. ಮಾತಾಡ್ತೀರಾ? ಮಾತಾಡಿ. ಥ್ಯಾಂಕ್ ಯು ಸರ್.